ನಮಸ್ಕಾರ ಸ್ನೇಹಿತರೆ, ಲಾಸ್ಟ್ ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ಹೆನ್ರಿ ಎಲಿಯಟ್ ಗೆ ಹೇಳ್ತಾ ಇದ್ದಾನೆ, ಈ ಶಿಪ್ ಅಲ್ಲಿ ಇರೋರೆಲ್ಲ ತಮ್ಮ ಲೈಫ್ ಅಲ್ಲಿ ಹಿಂದೆ ನಡೆದಿರೋ ಘಟನೆಗಳಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೋಸ್ಕರ ಅಂತ ಬಂದಿರೋದು. ಈಗ ಇಲ್ಲಿಗೂ ಇವರು ಬಂದು ತಗ್ಲಾಕೊಂಡಿದ್ದಾರೆ. ನಿಮ್ಮಮ್ಮ ನಿನಗೆ ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಮೋಸ ಮಾಡಿದಳೆ. ನಮ್ಮನ್ನೆಲ್ಲ ಈ ಸಿಮ್ಯುಲೇಷನ್ ಇಂದ ಹೊರಗಡೆ ಕಳಿಸೋಕೆ ಆಗೋದು ನಿಮ್ಮಮ್ಮನ ಕೈಯಲ್ಲಿ ಮಾತ್ರ. ನಿನಗೆ ಸತ್ಯ ಕೇಳೋಕೆ ಧೈರ್ಯ ಇದ್ರೆ ನನ್ನ ಜೊತೆ ಬಾ ಅಂತ ಹೇಳಿ ಅವನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಇನ್ನೊಂದ್ ಕಡೆ ಐಕಿಗ ವಾಪಸ್ ಕರ್ಬರೋ ಶಿಪ್ ಗೆ ಬಂದಾಗ ಮೋರಾ ಎಲ್ಲರಿಗೂ ಇಲ್ಲಿ ನಡೀತಾ ಇರೋ ವಿಷಯವನ್ನ ಹೇಳ್ತಾಳೆ. ಡ್ಯಾನಿಯಲ್ ನನ್ನ ಗಂಡ ಮತ್ತೆ ಆ ಹುಡುಗ ನನ್ನ ಮಗ. ಇಲ್ಲಿ ನಡೀತಾ ಇರೋದಕ್ಕೆಲ್ಲ ಏನು ಲಾಜಿಕ್ ಇಲ್ಲ, ಏನು ಇಲ್ಲ. ನಮ್ಮ ರಿಯಲ್ ವರ್ಲ್ಡ್ ಅಲ್ಲಿ ಮಾತ್ರ ಲಾಜಿಕ್ ರೂಲ್ಸ್ ಎಲ್ಲ ಇರೋದು. ಅದಕ್ಕಾಗಿ ಹೆನ್ರಿ ಈ ಸಿಮ್ಯುಲೇಷನ್ ಅನ್ನ ಮಾಡಿದ್ದಾರೆ. ಇಲ್ಲಿ ರೂಲ್ಸ್ ಅನ್ನೋದು ಮಾತೇ ಇಲ್ಲ, ಅವರಿಗೆ ಹೇಗ್ ಬೇಕೋ ಹಾಗೆ ಸಿಮ್ಯುಲೇಷನ್ ಅನ್ನ ನಡೆಸ್ತಾ ಇದ್ದಾರೆ. ಮತ್ತೆ ನೀವೆಲ್ಲರೂ ಕೂಡ ಈ ಶಿಪ್ ಗೆ ಹೇಗ್ ಬಂದ್ರಿ ಅಂತ ನಿಮ್ಗೆ ನೆನಪಿರೋದಿಲ್ಲ ಅಂತ ಹೇಳ್ತಾಳೆ. ಇಲ್ಲಿರೋರೆಲ್ಲ ಎಷ್ಟೇ ನೆನಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಕೂಡ ಇವರು ಶಿಪ್ಗೆ ಹೇಗೆ ಬಂದರು ಅಂತ ನೆನಪೇ ಆಗೋದಿಲ್ಲ. ಡ್ಯಾನಿಯಲ್ ಲೇಬರ್ ಕ್ಲಾಸಲ್ಲಿರೋ ಆ ಮಷೀನನ್ನು ಮತ್ತೆ ತನ್ನ ಡಿವೈಸ್ಗೆ ಕನೆಕ್ಟ್ ಮಾಡಿಕೊಂಡು ಹೇಗಾದರೂ ಮಾಡಿ ಈ ಸಿಮ್ಯುಲೇಷನನ್ನು ಈಗಲೂ ಕೂಡ ಎಂಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಮೋರಾಳ ತಂದೆನೇ ಇದನ್ನೆಲ್ಲ ಮಾಡ್ತಿರೋದು ಅಂತ ಗೊತ್ತಾಗಾದ್ಮೇಲೆ ಮೋರಾಳನ್ನ ಕೂಡ ಇವರು ನಂಬೋದಕ್ಕೆ ರೆಡಿ ಇರಲ್ಲ. ಹಾಗಾಗಿ ವರ್ಜೀನಿಯಾ, ಲಿಂಗಿ ಮತ್ತೆ ಬೇರೆಯವರೆಲ್ಲರೂ ಕೂಡ ನಾವು ಈ ಶಿಪ್ಪಿಂದ ಮೊದಲು ಹೊರಗಡೆ ಹೋಗ್ತೀವಿ ಅಂತ ಇಲ್ಲಿಂದ ಹೊರಡ್ತಾರೆ. ಆದರೆ ಐಕ್ಯ ಮೊದಲಿಂದನೂ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಅವನು ಮೋರಾಗೆ ಈಗಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾನೆ. ಮೋರಾ ಐಕನ ಡ್ಯಾನಿಯಲ್ನ ರೂಮಲ್ಲಿರೋ ಟನಲ್ನ ಒಳಗಿಂದ ಇವರ ಮನೆಯಲ್ಲಿರೋ ರೂಮ್ಗೆ ಕರ್ಕೊಂಡು ಬರ್ತಾಳೆ. ಮತ್ತೆ ತನ್ನ ಗಂಡ ಮತ್ತೆ ಮಗನ ಫೋಟೋನ ಐಕ್ಕು ಕೂಡ ತೋರಿಸ್ತಾಳೆ. ಇದೇ ರೂಮಲ್ಲಿರೋ ವಾಲ್ಪೇಪರ್ ಅನ್ನು ಹರಿದಾಕ್ದಾಗ ಇಲ್ಲೇ ಒಂದು ಪ್ಯಾಸೇಜ್ ಕೂಡ ಕಾಣಿಸುತ್ತೆ. ಈ ಜಾಗದಿಂದ ಇವರು ಬೇರೆ ಬೇರೆ ಲ್ಯಾಂಡ್ಸ್ಕೇಪ್ ಹತ್ರ ಹೋಗಿ ಕೊನೆಗೂ ಮೆಂಟಲ್ ಹಾಸ್ಪಿಟಲ್ ಹತ್ರ ಬರ್ತಾರೆ. ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಹೆನ್ರಿ ಎಲಿಯಟ್ ಅನ್ನ ಕರ್ಕೊಂಡು ಮೋರಾಳಿಗೆ ಟಾರ್ಚರ್ ಕೊಡ್ತಿದ್ದ ರೂಮ್ಗೆ ಬಂದಿದ್ದಾನೆ. ಮತ್ತೆ ಅವನನ್ನ ಚೇರ್ ಮೇಲೆ ಕೂರಿಸಿ ಒಂದು ವೈಟ್ ಇಂಜೆಕ್ಷನ್ ಅನ್ನ ಕೊಡ್ತಾನೆ. ಬ್ಲ್ಯಾಕ್ ಇಂಜೆಕ್ಷನ್ ಅನ್ನ ಕೊಟ್ರೆ ಇವರ ಲೈಫ್ ಅಲ್ಲಿ ಹಿಂದೆ ನಡೆದಿದ್ದೆಲ್ಲ ಮರ್ತೋಗುತ್ತೆ, ಆದ್ರೆ ವೈಟ್ ಇಂಜೆಕ್ಷನ್ ಅನ್ನ ಕೊಟ್ರೆ ಮತ್ತೆ ಎಲ್ಲ ನೆನಪಾಗುತ್ತೆ. ವೈಟ್ ಇಂಜೆಕ್ಷನ್ ಕೊಡ್ತಿದ್ದಂಗೆ ಎಲಿಯೋಡ್ಗೆ ತನ್ನ ತಂದೆ ತಾಯಿಯ ಬಗ್ಗೆ ಒಂದು ವಿಷನ್ ಬರುತ್ತೆ. ವಿಷನ್ ಅಲ್ಲಿ ಡ್ಯಾನಿಯಲ್ ಮತ್ತೆ ಮೋರಾ ಇಬ್ರು ಮಾತಾಡ್ತಿರೋದನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇವರಿಬ್ರೆ ಈ ಸಿಮ್ಯುಲೇಷನ್ ಅನ್ನ ಕ್ರಿಯೇಟ್ ಮಾಡಿರೋದು. ರಿಯಲ್ ವರ್ಲ್ಡ್ ಅಲ್ಲಿ ಎಲಿಯೋಡ್ಗೆ ಏನೋ ಸಮಸ್ಯೆ ಆಗಿ ಅವನು ಸಾವನ್ನಪ್ಪೋ ಪರಿಸ್ಥಿತಿ ಬಂದಿರುತ್ತೆ. ಸೊ ಅವನನ್ನ ಕಾಪಾಡೋಕ್ಕೋಸ್ಕರ ಮೋರಾ ಒಂದು ಜಗತ್ತನ್ನೇ ಸೃಷ್ಟಿ ಮಾಡ್ತಾಳೆ, ಅಂದ್ರೆ ಈ ಸಿಮ್ಯುಲೇಷನ್ ಅನ್ನ ಕ್ರಿಯೇಟ್ ಮಾಡ್ತಾಳೆ ಅವನನ್ನ ಸಿಮ್ಯುಲೇಷನ್ ನ ಒಳಗೆ ಕಳಿಸಿ ಕಾಪಾಡೋಕ್ಕೋಸ್ಕರ. ಈ ರೀತಿ ಮಾಡೋದು ಸರಿ ಹೋಗಲ್ಲ ಅಂತ ಡ್ಯಾನಿಯಲ್ ಎಷ್ಟೇ ಹೇಳಿದ್ರು ಮೋರಾ ಮಾತ್ರ ಅವನ ಮಾತನ್ನ ಕೇಳಲ್ಲ. ಈ ವಿಷನ್ ನ ಎಲಿಯಟ್ ಅನ್ನ ನೋಡ್ತಾನೆ, ಆದ್ರೆ ಇದನ್ನ ಅವನು ನಂಬೋದಿಲ್ಲ. ಇದೆಲ್ಲ ಬೇಕು ಅಂತಾನೆ ಹೆನ್ರಿ ನನ್ನ ತಲೆಗೆ ತುಂಬಿರ್ಬೋದು ಅಂತ ಅವನು ಅನ್ಕೊಂತಾನೆ. ಹೆನ್ರಿ ಹೇಳ್ತಾನೆ, ಮೋರಾಗೆ ಅವಳು ಚಿಕ್ಕವಳಿದ್ದಾಗ್ಲಿಂದ ನನ್ನ ರಿಸರ್ಚ್ಗಳ ಮೇಲೆ ತುಂಬಾನೇ ಇಂಟ್ರೆಸ್ಟ್ ಇತ್ತು. ಅವಳು ಪ್ಲಾಟೋಸ್ ಕೇವ್ ಅಲಿಗರಿ ಅನ್ನೋ ಒಂದು ಥಿಯರಿನ ತುಂಬಾನೇ ಸ್ಟಡಿ ಮಾಡ್ತಾ ಇದ್ಲು. ಅದನ್ನ ಎಷ್ಟರ ಮಟ್ಟಿಗೆ ಸ್ಟಡಿ ಮಾಡಿದ್ಲು ಅಂದ್ರೆ ಅದರ ಬೇಸ್ ಮೇಲೆ ಈಗ ಈ ಸಿಮ್ಯುಲೇಷನ್ ಅನ್ನ ಅವಳು ಕ್ರಿಯೇಟ್ ಮಾಡಿರೋದು. ಈ ಪ್ಲೇಟೋಸ್ ಕೇವ್ ಅಲಗರಿಯ ಥಿಯರಿ ಏನಂದ್ರೆ, ಪ್ಲೇಟೋ ಅನ್ನೋ ಒಬ್ಬ ಗ್ರೀಕ್ ಫಿಲಾಸಫರ್ ಕೆಲವು ವ್ಯಕ್ತಿಗಳನ್ನ ಬಂಧಿಸಿ ಒಂದು ಗುಹೆಯ ಒಳಗೆ ಕರ್ಕೊಂಡು ಬರ್ತಾನೆ. ಮತ್ತೆ ಇಲ್ಲಿ ಯಾವ ರೀತಿ ಅವರನ್ನ ಚೈನ್ ಹಾಕಿ ಕಟ್ಟಾಕ್ತಾನೆ ಅಂದ್ರೆ, ಅವರು ಸುತ್ತಮುತ್ತ ಏನು ನೋಡಬಾರ್ದು, ತಮ್ಮ ಮುಂದೆ ಇರೋ ಗೋಡೆಯನ್ನ ಮಾತ್ರ ನೋಡ್ಬೇಕು. ಈ ವ್ಯಕ್ತಿಗಳ ಹಿಂದೆ ಒಂದು ಗೋಡೆ ಇರುತ್ತೆ, ಮುಂದೆ ಒಂದು ಗೋಡೆ ಇರುತ್ತೆ. ಈ ವ್ಯಕ್ತಿಗಳ ಹಿಂದೆ ಮೊದಲು ಇವರು ಒಂದು ಬೆಂಕಿಯನ್ನ ಹಚ್ತಾರೆ, ಮತ್ತೆ ಗೋಡೆಯಿಂದ ಬೇರೆ ಬೇರೆ ರೀತಿಯ ಗೊಂಬೆಗಳನ್ನ ತಗೊಂಡು ಓಡಾಡ್ತಾರೆ. ಇದರಿಂದ ಆ ಗೊಂಬೆಗಳ ನೆರಳು ಬಂದಿಯಾಗಿರೋ ವ್ಯಕ್ತಿಗಳ ಮುಂದೆಯ ಗೋಡೆ ಮೇಲೆ ಬರ್ತಾ ಇರುತ್ತೆ. ತುಂಬಾನೇ ವರ್ಷಗಳು ಇವರನ್ನ ಇದೇ ರೀತಿ ಕಟ್ಟಾಕಿ ಕೇವಲ ಗೊಂಬೆಗಳ ನೆರಳನ್ನ ತೋರಿಸಿದ್ರಿಂದ ಕೊನೆಗೂ ಒಂದಿನ ಅವರು ಕೇವಿಂದ ಹೊರಗಡೆ ಬಂದಾಗ ಅನ್ಕೊಂತಾರೆ, ಇವರು ದಿನ ನೆರಳನ್ನ ನೋಡ್ತಿದ್ದೆ ನಿಜ, ಈ ಹೊರಗಡೆ ಇರೋ ಜಗತ್ತೆಲ್ಲ ಸುಳ್ಳು ಅಂತ. ಇವರು ಗುಹೆಯಲ್ಲಿ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ ನೆರಳನ್ನ ನೋಡಿ ಬದುಕಿರೋದ್ರಿಂದ ಆ ನೆರಳೇ ನಿಜವಾಗ್ಲೂ ಇರೋದು, ಈ ಗುಹೆಯ ಸುತ್ತ ಇರೋ ಜಗತ್ತೆಲ್ಲ ಸುಳ್ಳು ಅಂತ ಅವರು ನಂಬ್ತಾರೆ. ಇದರಿಂದ ಹೊರಗಡೆ ಅವ್ರಿಗೆ ಬದುಕೋದಕ್ಕೆ ಆಗಲ್ಲ, ವಾಪಸ್ ಗುಹೆಯ ಒಳಗಡೆ ಹೋಗಿ ಇದೇ ನಮ್ಮ ರಿಯಾಲಿಟಿ ಅಂತ ಬದುಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದೇ ಥಿಯರಿಯನ್ನ ಮೋರ ಚಿಕ್ಕವಳಿದ್ದಾಗ್ಲಿಂದ ಓದಿ ಅರ್ಥ ಮಾಡ್ಕೊಂತ ಇದ್ಲು ಅಂತ ಹೆನ್ರಿ ಎಲಿಯಟ್ ಗೆ ಹೇಳ್ತಾ ಇರೋದು. ಸೊ ಆ ಗುಹೆಯಲ್ಲಿ ಇದ್ದ ವ್ಯಕ್ತಿಗಳ ರೀತಿ ಈಗ ಸಿಮ್ಯುಲೇಷನ್ ಅಲ್ಲಿ ಇರೋರೆಲ್ಲ ಇದೇ ನಿಜವಾಗ್ಲೂ ನಡೀತಾ ಇರೋದು, ಇದೇ ನಿಜವಾದ ಜಗತ್ತು ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಹೆನ್ರಿಗೆ ಮಾತ್ರ ಗೊತ್ತಿದೆ ನಿಜವಾದ ಜಗತ್ತು ಬೇರೆ ಮತ್ತೆ ಈ ಸಿಮ್ಯುಲೇಷನ್ ಬೇರೆ ಅಂತ. ಹೆನ್ರಿ ಹೇಳ್ತಾನೆ, ಮೋರಾ ಯಾವಾಗ್ಲೂ ಹೇಳ್ತಾ ಇದ್ಲು, ನಾವು ಬದುಕ್ತಾ ಇರೋ ಜಗತ್ತು ರಿಯಲ್ ಅಂತ ಹೇಗೆ ಹೇಳೋಕೆ ಸಾಧ್ಯ? ದೇವರು ನಮ್ಮನ್ನ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ದೇವರು ಬದುಕ್ತಾ ಇರೋ ಜಗತ್ತು ನಿಜ ಇರ್ಬೋದು, ನಾವು ಅವರು ಸೃಷ್ಟಿ ಮಾಡಿರೋ ಸಿಮ್ಯುಲೇಷನ್ ಅಲ್ಲಿ ಬದುಕ್ತಾ ಇರ್ಬೋದು. ಹಾಗಾದ್ರೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಅದೇನಂದ್ರೆ ದೇವರನ್ನ ಯಾರು ಸೃಷ್ಟಿ ಮಾಡಿದ್ದಾರೆ? ಅವರು ಕೂಡ ಯಾರ್ದಾದ್ರೂ ಒಂದು ಸಿಮ್ಯುಲೇಷನ್ ಅಲ್ಲಿ ಇರ್ಬೋದು ಅಲ್ವಾ? ಇದೇ ರೀತಿ ಇನ್ಸೆಪ್ಷನ್ ಮೂವಿಯಲ್ಲಿ ಹೇಗೆ ಡ್ರೀಮ್ ನ ಒಳಗೆ ಇನ್ನೊಂದು ಡ್ರೀಮ್ ಇರುತ್ತೋ, ಇದೇ ರೀತಿ ಇಲ್ಲೂ ಕೂಡ ಸಿಮ್ಯುಲೇಷನ್ ನ ಒಳಗೆ ಸಿಮ್ಯುಲೇಷನ್ ಇರ್ಬೋದು, ಇದು ಎಂಡ್ಲೆಸ್ ಆಗಿ ನಡೀತಾನೆ ಇರ್ಬೋದು ಅಂತ ಮೋರಾ ಮೊದಲಿಂದನು ಹೇಳ್ತಾ ಬಂದಿರ್ತಾಳೆ. ಈ ಸೀರೀಸ್ ಅಲ್ಲಿ ಸ್ನೇಹಿತರೆ ರಿಯಾಲಿಟಿ ಯಾವುದು, ಸಿಮ್ಯುಲೇಷನ್ ಯಾವುದು ಅನ್ನೋದೇ ನಮಗೆ ಸರಿಯಾಗಿ ಗೊತ್ತಾಗಲ್ಲ. ಇದೇ ರೀತಿಯ ಕಾನ್ಸೆಪ್ಟ್ ಇರೋ ದೇಜಾವು ಅನ್ನೋ ಒಂದು ಆಡಿಯೋ ಬುಕ್ ಕೂಕು FM ಆಪ್ ಅಲ್ಲಿ ಇದೆ.
ಈ ದೇಜಾವು ಅನ್ನೋ ವರ್ಡ್ ಅನ್ನ ಸ್ನೇಹಿತರೆ ನಾವು ತುಂಬಾನೇ ಕಡೆ ಕೇಳಿರ್ತೀವಿ, ಅದು ಎಸ್ಪೆಷಲಿ ಹಾರರ್ ಮತ್ತೆ ಸೈಫೈ ಥ್ರಿಲ್ಲರ್ ಮೂವೀಸ್ ಅಲ್ಲಿ. ಈ ದೇಜಾವು ಅಂದ್ರೆ ಏನು ಅಂತ ಸ್ನೇಹಿತರೆ ನಮ್ಮಲ್ಲಿ ತುಂಬಾನೇ ಜನಕ್ಕೆ ಗೊತ್ತಿಲ್ಲ. ಈ ಆಡಿಯೋ ಬುಕ್ ಕೂಡ ಸ್ನೇಹಿತರೆ ನನಗೆ ಪರ್ಸನಲ್ ಆಗಿ ತುಂಬಾನೇ ಇಷ್ಟ ಆಯ್ತು. ನೀವು ಕೂಡ ಈ ಆಡಿಯೋ ಬುಕ್ ಅನ್ನ ಕೂಕು FM ಆಪ್ ಅಲ್ಲಿ ಕೇಳಿ ಸ್ನೇಹಿತರೆ, ನೀವು ಒಂದು ಹೊಸ ವಿಷಯವನ್ನ ತಿಳ್ಕೊಂತೀರಾ. ಅಪರೂಪದಲ್ಲೇ ಅಪರೂಪವಾಗಿರುವಂತಹ ಟಾಪಿಕ್, ನೀವಿದ್ರ ಬಗ್ಗೆ ಗೂಗಲ್ ಮಾಡಿದ್ರೆ ಅಥವಾ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿದ್ರೆ ರಾಶಿ ರಾಶಿ ಕಂಟೆಂಟ್ ಏನು ಸಿಗೋದಿಲ್ಲ. ಅಷ್ಟು ಅಪರೂಪವಾಗಿರುವಂತಹ ಸಬ್ಜೆಕ್ಟ್ ಇದು. ಆದ್ರೆ ವಿಶೇಷ ಏನ್ ಗೊತ್ತಾ ನಿಮ್ಗೆ, ಇದು ಎಲ್ರಿಗೂ ರಿಲೇಟೆಡ್ ಆಗಿರೋ ವಿಷಯ. ಈ ಬುಕ್ ಅಷ್ಟೇ ಅಲ್ಲ ಸ್ನೇಹಿತರೆ, ಇದೇ ರೀತಿಯ 10,000 ಅಧಿಕ ಕಂಟೆಂಟ್ ಕೂಕು FM ಆಪ್ ಅಲ್ಲಿ ಇದೆ. ಮತ್ತೆ ಈ ಆಪ್ ಅನ್ನ ಯೂಸ್ ಮಾಡ್ತಿರೋ ಲಕ್ಷಾಂತರ ಜನರು 4.5 ಜಾಸ್ತಿ ರೇಟಿಂಗ್ ಕೊಟ್ಟಿದ್ದಾರೆ. ಈ ಆಪ್ ನ ಮಂತ್ಲಿ ಸಬ್ಸ್ಕ್ರಿಪ್ಷನ್ ಪ್ಲಾನ್ 99 ರೂಪಾಯಿ ಇದೆ. ಆದ್ರೆ ನೀವು ಸ್ನೇಹಿತರೆ ಡಿಸ್ಕ್ರಿಪ್ಷನ್ ಅಲ್ಲಿರೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಈ ಆಪ್ ಅನ್ನ ಡೌನ್ಲೋಡ್ ಮಾಡಿ ನನ್ನ ಕೂಪನ್ ಕೋಡ್ ಆದ SMI50 ಅನ್ನ ಯೂಸ್ ಮಾಡಿದ್ರೆ ಕೂಕು FM ಅವರು ನಿಮ್ಗೋಸ್ಕರ ಅಂತ ಸ್ಪೆಷಲ್ ಆಗಿ ತಂದಿರೋ ಆಫರ್ ಅಲ್ಲಿ 50% ಡಿಸ್ಕೌಂಟ್ ಸಿಗುತ್ತೆ. ಅಂದ್ರೆ ತಿಂಗಳಿಗೆ ಕೇವಲ 49 ರೂಪಾಯಿ ಕೊಟ್ರೆ ಸಾಕು, ಆರಾಮಾಗಿ ನೀವು ಅನ್ಲಿಮಿಟೆಡ್ ಆಡಿಯೋ ಬುಕ್ಸ್ ಅನ್ನ ಕನ್ನಡ ಭಾಷೆಯಲ್ಲಿ ಕೇಳಬಹುದು. ಇದಷ್ಟೇ ನಿಮ್ಗೆ ಸಿಗ್ತಿರೋದಲ್ಲ, ಈ ಆಪ್ ಅಲ್ಲಿ ಹೊಸದಾಗಿ ಕೆಲವೊಂದು ಫೀಚರ್ಸ್ ಅನ್ನ ಕೂಡ ಆಡ್ ಮಾಡಿದ್ದಾರೆ. ಅದೇನಂದ್ರೆ ನೀವು ಆಡಿಯೋ ಪ್ಲೇ ಆಗ್ತಿರ್ಬೇಕಾದ್ರೆ ಅದರ ಸ್ಪೀಡ್ ಅನ್ನ ನೀವು ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಮಾಡಬಹುದು. ಹೊಸ ಆಡಿಯೋ ಬುಕ್ ಗಳು ಬಂದಾಗ ನಿಮ್ಗೆ ನೋಟಿಫಿಕೇಶನ್ ನ ಮುಖಾಂತರ ಅವರು ತಿಳಿಸ್ಕೊಡ್ತಾರೆ. ಮತ್ತೆ ಒಂದು ಪರ್ಟಿಕ್ಯುಲರ್ ಎಪಿಸೋಡ್ಸ್ ಗೆ ಒಂದು ನೋಟ್ಸ್ ಅನ್ನ ಕೂಡ ಆಡ್ ಮಾಡಬಹುದು. ಇದಷ್ಟೇ ಅಲ್ಲ, ತುಂಬಾನೇ ಇಂಪಾರ್ಟೆಂಟ್ ಆದ ಪ್ರೈವಸಿ ಸೆಟ್ಟಿಂಗ್ಸ್ ನ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಸ್ನೇಹಿತರೆ, ಕೂಕು FM ಆಪ್ ಅವರು ನಿಮ್ಮಿಂದ ಫೀಡ್ಬ್ಯಾಕ್ ಅನ್ನ ಕೂಡ ತಗೊಂತಾ ಇದ್ದಾರೆ. ಡಿಸ್ಕ್ರಿಪ್ಷನ್ ಅಲ್ಲಿ ಈ ಫೀಡ್ಬ್ಯಾಕ್ ಫಾರ್ಮ್ ನ ಲಿಂಕ್ ಕೂಡ ಇದೆ ಸ್ನೇಹಿತರೆ, ಅದನ್ನ ಕ್ಲಿಕ್ ಮಾಡಿ ನೀವು ಫೀಡ್ಬ್ಯಾಕ್ ಅನ್ನ ಕೊಟ್ರೆ ನಿಮ್ಮ ಟೇಸ್ಟ್ ಪ್ರಕಾರ ನಿಮ್ಗೆ ಯಾವ ರೀತಿ ಬುಕ್ ಇಷ್ಟ ಆಗುತ್ತೋ ಅದೇ ರೀತಿಯ ಬುಕ್ ಅನ್ನ ತರೋದಕ್ಕೋಸ್ಕರ ಕೂಕು FM ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಇದಿಷ್ಟೆಲ್ಲ ಲಾಭ ಇರೋ ಕೂಕು FM ಆಪ್ ಅನ್ನ ಆದಷ್ಟು ಬೇಗ ಡೌನ್ಲೋಡ್ ಮಾಡಿ ಮತ್ತೆ ನಿಮ್ಮ ಆಡಿಯೋ ಬುಕ್ ಅನ್ನ ಎಂಜಾಯ್ ಮಾಡಿ. ಅದೇನೊಂದ್ ಕಡೆ ಡ್ಯಾನಿಯಲ್ ಹೇಗೋ ಮಾಡಿ ಲೇಬರ್ ಕ್ಲಾಸ್ ಅಲ್ಲಿ ಇರೋ ಆ ಮಷೀನ್ ಅನ್ನ ಮತ್ತೆ ಆಕ್ಟಿವೇಟ್ ಮಾಡ್ತಾನೆ, ಮತ್ತೆ ಈ ಸಿಮ್ಯುಲೇಷನ್ ಅನ್ನ ಹ್ಯಾಕ್ ಮಾಡಿ ಕೋಡ್ಸ್ ಗಳನ್ನ ಚೇಂಜ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಸೆಬಾಸ್ಟಿಯನ್ ಬಂದು ಹೆನ್ರಿಗೆ ಈ ವಿಷಯವನ್ನ ತಿಳಿಸ್ತಾನೆ. ಡ್ಯಾನಿಯಲ್ ಈ ಸಿಮ್ಯುಲೇಷನ್ ನ ಕೋಡ್ಸ್ ಗಳನ್ನೆಲ್ಲ ಚೇಂಜ್ ಮಾಡಿ ಮೋರಾ ಅನ್ನ ಈ ಜಾಗದಿಂದ ಹೊರಗಡೆ ತೆಗೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಈ ರೀತಿ ಏನಾದ್ರೂ ಅವನು ಮಾಡ್ದ ಅಂದ್ರೆ ನಾವೆಲ್ಲರೂ ಇಲ್ಲೇ ಸಿಗಾಕೊಂತೀವಿ ಅಂತ ಹೇಳ್ತಾನೆ. ಆದಷ್ಟು ಬೇಗ ನೀನು ಮೋರಾನ ಹುಡುಕಿ ಇಲ್ಲಿಗೆ ಎಳ್ಕೊಂಡ್ ಬಾ ಅಂತ ಹೆನ್ರಿ ಸೆಬಾಸ್ಟಿಯನ್ ಅನ್ನ ಕಳಿಸ್ತಾನೆ. ಡ್ಯಾನಿಯಲ್ ಇಲ್ಲಿ ಕೋಡ್ಸ್ ಗಳು ಚೇಂಜ್ ಮಾಡ್ತಿರೋದ್ರಿಂದ ಈ ಸಿಮ್ಯುಲೇಷನ್ ಅಲ್ಲಿರೋ ಲ್ಯಾಂಡ್ಸ್ಕೇಪ್ ಗಳು ಕೂಡ ಬದಲಾಗ್ತಾ ಇರ್ತವೆ. ಶಿಪ್ ಅಲ್ಲಿ ಹೊರಗಡೆ ತಪ್ಪಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಿದ್ದ ವರ್ಜೀನಿಯಾ, ಲಿಂಗಿ, ಟೋವಿ ಎಲ್ಲರೂ ಕೂಡ ಬೇರೆ ಬೇರೆ ಜಾಗಕ್ಕೆ ಬಂದಿದ್ದಾರೆ, ಅಂದ್ರೆ ಬೇರೆ ಬೇರೆ ಲ್ಯಾಂಡ್ಸ್ಕೇಪ್ ಅಲ್ಲಿ ಇದ್ದಾರೆ. ಐಕ್ ಮತ್ತೆ ಮೋರಾ ಇಬ್ರು ಮೆಂಟಲ್ ಹಾಸ್ಪಿಟಲ್ ನ ಒಳಗೆ ಬಂದು ಹೆನ್ರಿಯನ್ನ ಹುಡುಕ್ತಾ ಇದ್ದಾರೆ. ಇದೇ ಸಮಯಕ್ಕೆ ಸೆಬಾಸ್ಟಿಯನ್ ಇಲ್ಲಿಗೆ ಬರ್ತಾನೆ, ಮತ್ತೆ ತನ್ನ ಡಿವೈಸ್ ನ ಸಹಾಯದಿಂದ ಐಕ್ ಅನ್ನ ಸಾಯಿಸ್ತಾನೆ. ನಂತರ ಮೋರಾ ಹತ್ರ ಇರೋ ಕಿಯನ್ನ ಇಸ್ಕೊಂಡು ಅವಳನ್ನ ಕೂಡ ಕರ್ಕೊಂಡು ಹೆನ್ರಿ ಹತ್ರ ಬರ್ತಾನೆ. ಈಗಾಗ್ಲೇ ಎಲಿಯಟ್ ಕೂಡ ಮೋರಾಗೆ ಸಪೋರ್ಟ್ ಮಾಡ್ತಿಲ್ಲ, ಯಾಕಂದ್ರೆ ಹೆನ್ರಿ ಅಷ್ಟು ಬೇಗ ಅವನನ್ನ ಮ್ಯಾನಿಪುಲೇಟ್ ಮಾಡಿದ್ದಾನೆ. ಹೆನ್ರಿ ಏನ್ ಹೇಳಿರ್ತಾನೆ ಅಂದ್ರೆ, ನಿಮ್ಮ ಅಪ್ಪ ಮತ್ತೆ ನಿಮ್ಮ ಅಮ್ಮ ಇಬ್ರು ಕೂಡ ಇಲ್ಲಿವರೆಗೂ ಸುಳ್ಳು ಹೇಳ್ಕೊಂಡೇ ಬಂದಿದ್ದಾರೆ, ನಿನ್ಗೆ ಈ ಸಿಮ್ಯುಲೇಷನ್ ಬಗ್ಗೆನೆ ಹೇಳಿಲ್ಲ, ನಿಮ್ಮ ಅಪ್ಪಂಗೆ ನಿನ್ಗಿಂತ ನಿಮ್ಮ ಅಮ್ಮ ಅಂದ್ರೆ ಜಾಸ್ತಿ ಇಷ್ಟ, ಅದಕ್ಕೆ ಅವನಿಗೆ ನಿನ್ನ ಮತ್ತೆ ಮೋರನ್ನ ಸೆಲೆಕ್ಟ್ ಮಾಡೋದಕ್ಕೆ ಕೇಳಿದ್ರೆ ಅವನು ಮೋರನ್ನ ಸೆಲೆಕ್ಟ್ ಮಾಡೋದು ಅಂತ ಎಲ್ಲ ಹೇಳಿ ಅವನ ತಲೆಗೆ ತುಂಬಿರ್ತಾನೆ. ಹೆನ್ರಿ ಮೋರಾನ್ನ ಮತ್ತೆ ಆ ಟಾರ್ಚರ್ ಕೊಡ್ತಿದ್ದ ರೂಮ್ಗೆ ಕರ್ಕೊಂಡು ಬರ್ತಾನೆ, ಮತ್ತೆ ಮೋರಾಳಿಗೆ ಶಾಕಿಂಗ್ ವಿಷಯವನ್ನ ಹೇಳ್ತಾನೆ. ಅದೇನಂದ್ರೆ ಇಲ್ಲಿ ನಡೀತಾ ಇರೋದಕ್ಕೆಲ್ಲ ಕಾರಣ ನೀನೆ, ಈ ಸಿಮ್ಯುಲೇಷನ್ ನ ಕ್ರಿಯೇಟರ್ ನೀನೆ ಅಂತ. ಅಂದ್ರೆ ಸ್ನೇಹಿತರೆ, ಮೊದಲು ಮೋರಾ ಎಲಿಯಟ್ಗೆ ಈ ಶಿಪ್ ಅಲ್ಲಿ ಏನ್ ನಡೀತಾ ಇದೆ ಅಂತೆಲ್ಲ ಕೇಳಿದಾಗ ಎಲಿಯಟ್ ಮೋರಾಳ ಕಿವಿಯಲ್ಲಿ ಹೇಳಿರ್ತಾನೆ, ನಾವು ಕ್ರಿಯೇಟರ್ಗೆ ಕೇಳಿದ್ರೆ ಗೊತ್ತಾಗುತ್ತೆ ಅಂತ. ಐಕ್ ಅನ್ಕೊಂತಾನೆ ಕ್ರಿಯೇಟರ್ ಅಂದ್ರೆ ಮೋಸ್ಟ್ಲಿ ದೇವ್ ಇರ್ಬೋದು ಅಂತ, ಮೋರಾ ಅನ್ಕೊಂತಾಳೆ ಕ್ರಿಯೇಟರ್ ಮೋಸ್ಟ್ಲಿ ಹೆನ್ರಿ ಇರ್ಬೋದು ಅಂತ. ಈಗ ಅವಳಿಗೆ ಗೊತ್ತಾಗಿದೆ ಆ ಕ್ರಿಯೇಟರ್ ಬೇರೆ ಯಾರು ಅಲ್ಲ, ಇವಳೇ ಆಗಿದ್ದಾಳೆ. ಇಲ್ಲಿ ನಾವೆಲ್ಲ ಸಿಗಾಕೊಂಡಿರೋದಕ್ಕೆ ನೀನೇ ಕಾರಣ ಅಂತ ಹೆನ್ರಿ ಹೇಳಿ ಮೋರಾಳಿಗೆ ಮತ್ತೆ ಆ ಬ್ಲ್ಯಾಕ್ ಇಂಜೆಕ್ಷನ್ ಅನ್ನ ಕೊಡ್ತಾನೆ. ಯಾಕಂದ್ರೆ ಇಲ್ಲಿವರೆಗೂ ನಡೆದಿದ್ದಲ್ಲ ಅವಳು ಮರ್ತೋಗ್ಲಿ, ಮತ್ತೆ ಈ ಸಿಮ್ಯುಲೇಷನ್ ಮೊದಲಿಂದ ಸ್ಟಾರ್ಟ್ ಆದ್ಮೇಲೆ ಮೋರಾ ಇದೇ ಸಿಮ್ಯುಲೇಷನ್ ಅಲ್ಲಿ ಸಿಗಾಕೊಂಡಿರ್ಲಿ ಅಂತ. ಹೆನ್ರಿಯ ಪ್ಲಾನ್ ಕೂಡ ಇದೇ ಆಗಿರುತ್ತೆ, ಮೋರಾನೇ ಇದಕ್ಕೆಲ್ಲ ಕಾರಣ ಆಗಿರೋದ್ರಿಂದ ಅವಳನ್ನೇ ಇದರಲ್ಲಿ ಸಿಗಾಕ್ಸಿ ಎಲ್ಲರೂ ಆ ಕೀಯನ್ನ ಉಪಯೋಗಿಸಿ ಹೊರಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹೆನ್ರಿ ನಂತರ ಬಂದು ಮೋರಾಳ ಹತ್ರ ಇದ್ದ ಕೀಯನ್ನ ಪಿರಮಿಡ್ ನ ಒಳಗೆ ಇಟ್ಟು ಲಾಕ್ ಅನ್ನ ಓಪನ್ ಮಾಡ್ತಾನೆ. ಆದ್ರೆ ಅವರು ಸಿಮ್ಯುಲೇಷನ್ ಇಂದ ಹೊರಗಡೆ ಹೋಗೋದೇ ಇಲ್ಲ. ಸೆಬಾಸ್ಟಿಯನ್ ಕೇಳ್ತಾನೆ ಯಾಕೆ ಇದು ವರ್ಕ್ ಆಗ್ತಿಲ್ಲ ಅಂತ, ಯಾಕಂದ್ರೆ ಡ್ಯಾನಿಯಲ್ ಹೋಗಿ ಈ ಜಾಗದಿಂದ ಹೊರಗಡೆ ಹೋಗೋ ಕೋಡ್ ಅನ್ನ ಚೇಂಜ್ ಮಾಡ್ಬಿಟ್ಟಿದ್ದಾನೆ, ಅದಕ್ಕೆ ನಾವು ಹೋಗೋಕ್ಕಾಗಿಲ್ಲ ಅಂತ ಹೆನ್ರಿ ಹೇಳ್ತಾನೆ. ಡ್ಯಾನಿಯಲ್ ಈ ಸಾವು ನೋವುಗಳು ಮತ್ತೆ ನಡಿಬಾರದು ಅಂತ ಈ ಸಿಮ್ಯುಲೇಷನ್ ಡಿಲೀಟ್ ಮಾಡ್ತಾ ಇದ್ದಾನೆ. ಡ್ಯಾನಿಯಲ್ ಆ ಮಷೀನ್ ನ ಸಹಾಯದಿಂದ ಕೋಡ್ಸ್ ಗಳನ್ನೆಲ್ಲ ಚೇಂಜ್ ಮಾಡಿ ಸಿಸ್ಟಮ್ ಅನ್ನೆಲ್ಲ ಕರೆಕ್ಟ್ ಮಾಡ್ತಾನೆ. ಈ ಕಾರಣದಿಂದ ಈ ಸಿಮ್ಯುಲೇಷನ್ ಡಿಲೀಟ್ ಆಗೋದಕ್ಕೆ ಶುರು ಆಗುತ್ತೆ. ಅವೆಂಜರ್ಸ್ ಅಲ್ಲಿ ಥಾನೋಸ್ ಸ್ನ್ಯಾಪ್ ಮಾಡಿದಾಗ ಹೇಗೆ ಎಲ್ಲರೂ ಪುಡಿಪುಡಿ ಆಗಿ ಹೋಗ್ತಾರೋ ಅದೇ ರೀತಿ ಈ ಸಿಮ್ಯುಲೇಷನ್ ಎಲ್ಲ ನಾಶ ಆಗೋಗುತ್ತೆ. ಈ ಸಿಮ್ಯುಲೇಷನ್ ಜೊತೆಗೆ ಇಲ್ಲಿ ಸಿಗಾಕೊಂಡಿದ್ದ ವರ್ಜೀನಿಯಾ, ಜೆರೋಮ್, ಕ್ಲೆಮೆನ್ಸ್, ಲಿಂಗಿ, ಟೋವಿ ಮತ್ತೆ ರಮಿರೋ ಎಲ್ಲರೂ ಕೂಡ ನಾಶ ಆಗ್ತಾರೆ.
ನೆಕ್ಸ್ಟ್ ನಲ್ಲಿ ಮೋರಾಳಿಗೆ ಒಂದು ಜಾಗದಲ್ಲಿ ಎಚ್ಚರಿಕೆ ಆಗುತ್ತೆ. ಇವಳು ಎದ್ದಾಗ ಇಲ್ಲೇ ಒಂದು ಸಮಾಧಿ ಕಾಣಿಸುತ್ತೆ. ಆ ಸಮಾಧಿಯ ಒಳಗೆ ಬಂದಾಗ ಮೊದಲು ಎಲಿಯಟ್ ಇದ್ದ ಮಕ್ಕಳ ರೂಮ್ ಗೆ ಬರ್ತಾಳೆ. ಇದೇ ಜಾಗಕ್ಕೆ ಡ್ಯಾನಿಯಲ್ ಬಂದು ಹೇಳ್ತಾನೆ, ನಾನು ಮಾಡಿದ್ದು ವರ್ಕ್ ಆಯ್ತು, ಆ ಸಿಮ್ಯುಲೇಷನ್ ಈಗ ನಾಶ ಆಗಿದೆ ಅಂತ. ಈ ಸಿಮ್ಯುಲೇಷನ್ ಅನ್ನ ಸರಿಯಾದ ಸಮಯಕ್ಕೆ ಎಂಡ್ ಮಾಡಿದ್ರಿಂದ ಮೋರಾಗೆ ಇಲ್ಲಿವರೆಗೂ ನಡೆದಿದ್ದು ಮರ್ತೋಗಿರಲ್ಲ. ಇವಳಿಗೆ ಡ್ಯಾನಿಯಲ್ ಮತ್ತೆ ಶಿಪ್ಪಲ್ಲಿ ನಡೆದಿರೋದೆಲ್ಲ ನೆನಪಿರುತ್ತೆ. ಈಗ ನಾವು ರಿಯಲ್ ವರ್ಲ್ಡ್ ಅಲ್ಲಿ ಇದೀವ ಅಂತ ಮೋರಾ ಡ್ಯಾನಿಯಲ್ ಗೆ ಕೇಳಿದಾಗ, ಇಲ್ಲ ಇದು ಕೂಡ ರಿಯಲ್ ಅಲ್ಲ, ಇದೇ ಜಾಗವನ್ನ ನಾವು ಮೊದಲನೇ ಸಿಮ್ಯುಲೇಷನ್ ಆಗಿ ಕ್ರಿಯೇಟ್ ಮಾಡಿದ್ದು, ನಮ್ಮ ಮನೆಯಿಂದ ತುಂಬಾನೇ ದೂರದಲ್ಲಿರೋ ಒಂದು ಸಣ್ಣ ಮನೆ ಇದು ಅಂತ ಡ್ಯಾನಿಯಲ್ ಹೇಳ್ತಾನೆ. ಡ್ಯಾನಿಯಲ್ ಈಗಾಗಲೇ ಈ ಜಾಗದಿಂದ ಹೊರಗಡೆ ಹೋಗೋದಕ್ಕೆ ಕೋಡ್ ಅನ್ನ ಚೇಂಜ್ ಮಾಡಿರೋದ್ರಿಂದ ಹೆನ್ರಿ ಹತ್ರ ಇರೋ ಪಿರಮಿಡ್ ಈಗ ವರ್ಕ್ ಆಗಲ್ಲ. ಡ್ಯಾನಿಯಲ್ ಇಲ್ಲೇ ಇರೋ ಒಂದು ಟಾಯ್ ಪಿರಮಿಡ್ ಅನ್ನ ತಗೊಂಡ್ ಬಂದು ಹೇಳ್ತಾನೆ, ನಿನ್ನ ಕೈಯಲ್ಲಿರೋ ನಮ್ಮ ವೆಡ್ಡಿಂಗ್ ರಿಂಗ್ ಅನ್ನ ಈ ಪಿರಮಿಡ್ ನಲ್ಲಿ ಹಾಕಿದ್ರೆ ಅದೇ ಈ ಜಾಗದಿಂದ ಹೊರಗಡೆ ಹೋಗೋದಕ್ಕೆ ಕೋಡ್ ಆಗುತ್ತೆ. ಇಲ್ಲಿ ನಡೀತಾ ಇರೋದೆಲ್ಲ ನೀನ್ ಅಂದ್ಕೊಂಡಿರೋದಕ್ಕಿಂತ ತುಂಬಾನೇ ದೊಡ್ಡದಾಗಿ ಇದೆ, ಮತ್ತೆ ಇದನ್ನೆಲ್ಲ ಮಾಡ್ತಿರೋದು ನಿನ್ನ ಬ್ರದರ್ ಕ್ಯಾರನ್ ಅಂತ ಇವಳಿಗೆ ಶಾಕಿಂಗ್ ವಿಷಯವನ್ನ ಹೇಳ್ತಾನೆ. ನಮ್ಮೆಲ್ಲರ ರೀತಿ ನಿಮ್ಮಪ್ಪ ಹೆನ್ರಿ ಕೂಡ ಈ ಸಿಮ್ಯುಲೇಷನ್ ಅಲ್ಲಿ ಸಿಗಾಕೊಂಡಿರೋದು, ಈ ಸಿಮ್ಯುಲೇಷನ್ ಅನ್ನ ಕಂಟ್ರೋಲ್ ಮಾಡ್ತಿರೋದು ನಿನ್ನ ಬ್ರದರ್ ಅಂತ. ಮೋರಾ ಇಲ್ಲಿ ಇಲ್ದಲೇ ಇದ್ದಾಗ ಇಡೀ ಈ ಸಿಮ್ಯುಲೇಷನ್ ಪ್ರೋಗ್ರಾಮ್ ಅನ್ನ ಕ್ಯಾರನ್ ಅಂದ್ರೆ ಮೋರಾಳ ಬ್ರದರ್ ಕಂಟ್ರೋಲ್ ಗೆ ತಗೊಂಡಿರ್ತಾನೆ. ಸೊ ಅದಕ್ಕಾಗಿ ನೀನು ಈ ಸಿಮ್ಯುಲೇಷನ್ ಇಂದ ಹೊರಗಡೆ ಹೋಗಿ ನಿನ್ನ ಬ್ರದರ್ ಅನ್ನ ತಡಿಲಿಲ್ಲ ಅಂದ್ರೆ ತುಂಬಾನೇ ದೊಡ್ಡ ಅನಾಹುತ ಆಗುತ್ತೆ, ಹಾಗಾಗಿ ನೀನು ಎಚ್ಚರಗೊಳ್ಬೇಕು ಅಂತ ಹೇಳಿ ಇವಳ ಕೈಯಲ್ಲಿ ಇರೋ ವೆಡ್ಡಿಂಗ್ ರಿಂಗ್ ಅನ್ನ ಟ್ರಯಾಂಗಲ್ ನ ಒಳಗೆ ಇಡೋದಕ್ಕೆ ಹೇಳ್ತಾನೆ ಡ್ಯಾನಿಯಲ್. ಡ್ಯಾನಿಯಲ್ ಹೇಳಿದ ರೀತಿ ತನ್ನ ವೆಡ್ಡಿಂಗ್ ರಿಂಗ್ ಅನ್ನ ಮೋರಾ ಈ ಟ್ರಯಾಂಗಲ್ ನ ಒಳಗೆ ಇಡ್ತಿದ್ದಂಗೆ ಇವಳಿಗೆ ಎಚ್ಚರಿಕೆ ಆಗುತ್ತೆ. ಈಗ ಮೋರಾ ನೋಡ್ತಾಳೆ ಇವಳು ಒಂದು ಹೈಟೆಕ್ ಡಿವೈಸ್ ಗೆ ಕನೆಕ್ಟ್ ಆಗಿದ್ದಾಳೆ. ಇವಳು ಈ ಡಿವೈಸ್ ಇಂದ ಹೊರಗಡೆ ಬಂದಾಗ ನೋಡ್ತಾಳೆ ಇಲ್ಲಿ ಇದೇ ರೀತಿ ಡಿವೈಸ್ ಗೆ ಐಕ್, ಟೋವಿ, ಇಬೆನ್ ಮತ್ತೆ ಬೇರೆ ಕ್ಯಾರೆಕ್ಟರ್ಸ್ ಗಳೆಲ್ಲ ಕನೆಕ್ಟ್ ಆಗಿದ್ದಾರೆ. ಅಂದ್ರೆ ಸ್ನೇಹಿತರೆ ಇವರೆಲ್ಲ ಈ ಡಿವೈಸ್ ಗೆ ಕನೆಕ್ಟ್ ಆಗಿರೋದ್ರಿಂದ ಸಿಮ್ಯುಲೇಷನ್ ಅಲ್ಲಿ ಇರ್ತಾರೆ. ಇವರೆಲ್ಲ ಈ ಡಿವೈಸ್ ಅಲ್ಲಿ ಮಲಗಿದ್ರು ಕೂಡ ಸಿಮ್ಯುಲೇಷನ್ ನ ಒಳಗೇನೆ ಬದುಕ್ತಾ ಇದೀವಿ ಅಂತ ಇವರ ಮೈಂಡ್ ಅಲ್ಲಿ ಅನಿಸ್ತಾ ಇರುತ್ತೆ. ರಿಯಾಲಿಟಿಯ ಬಗ್ಗೆ ಇವರಿಗೆ ಅರಿವೇ ಇರಲ್ಲ. ಹೀಗೆ ಮೋರಾ ಈ ಜಾಗವನ್ನ ನೋಡ್ತಿದ್ದಾಗ ಕಿಟಕಿಯಿಂದ ಹೊರಗಡೆ ನೋಡಿದಾಗ ಇವಳಿಗೆ ಗೊತ್ತಾಗುತ್ತೆ ಇವರೆಲ್ಲ ಪ್ರಾಮಿಥಿಯಸ್ ಅನ್ನೋ ಒಂದು ಸ್ಪೇಸ್ ಶಿಪ್ ಅಲ್ಲಿ ಇದಾರೆ. ನಂತರ ಇವಳು ಇಲ್ಲೇ ಇರೋ ಒಂದು ಮಾನಿಟರ್ ಅನ್ನ ನೋಡಿದಾಗ ಈ ಮಾನಿಟರ್ ಅಲ್ಲಿ ಡೇಟ್ ತೋರಿಸ್ತಾ ಇದೆ October 19, 2099 ಅಂತ. ಅಂದ್ರೆ ಸ್ನೇಹಿತರೆ ಮೋರಾ ಮತ್ತೆ ಇವರೆಲ್ಲ ಇರೋದು 1899 ಅಲ್ಲ 2099 ಅಲ್ಲಿ. ಇವರ ಮೈಂಡ್ ಅಲ್ಲಿ ನಡೀತಾ ಇದ್ದ ಸಿಮ್ಯುಲೇಷನ್ ನಡೀತಿದ್ದು 1899 ಅಲ್ಲಿ ಅಷ್ಟೇ. ಈಗ ಇದೇ ಮಾನಿಟರ್ ನ ಮೇಲೆ ಮೋರಾಳ ಬ್ರದರ್ ಕ್ಯಾರನ್ ಇಂದ ಮೆಸೇಜ್ ಬರುತ್ತೆ, ಏನಂದ್ರೆ ವೆಲ್ಕಮ್ ಟು ರಿಯಾಲಿಟಿ ಅಂತ. ಅಂದ್ರೆ ಮೋರಾ ಈಗ ರಿಯಲ್ ವರ್ಲ್ಡ್ ಗೆ ಬಂದಿದ್ದಾಳೆ. ಸೊ ಸ್ನೇಹಿತರೆ ಈ ಎಪಿಸೋಡ್ ಇಲ್ಲಿಗೆ ಮುಗಿಯುತ್ತೆ. ಈ ಸೀರೀಸ್ ಅನ್ನ ನೋಡಿದ ಮೇಲೆ ಸ್ನೇಹಿತರೆ ನಮ್ಮ ಮನಸ್ಸಲ್ಲಿ ತುಂಬಾನೇ ಪ್ರಶ್ನೆಗಳು ಹುಟ್ಟಿರುತ್ತೆ. ಇದರಲ್ಲಿ ಕೆಲವು ಪ್ರಶ್ನೆಗಳಿಗೆ ಮಾತ್ರ ನಮಗೆ ಸ್ಯಾಟಿಸ್ಫೈ ಆಗೋ ಹಾಗೆ ಉತ್ತರ ಸಿಗುತ್ತೆ, ಇನ್ನ ಬೇರೆ ಪ್ರಶ್ನೆಗಳೆಲ್ಲ ಪ್ರಶ್ನೆ ಆಗಿ ಉಳಿಯುತ್ತೆ. ಸೆಕೆಂಡ್ ಸೀಸನ್ ಅಲ್ಲಿ ಗೊತ್ತಾಗುತ್ತೆ ಅಂದ್ರೆ ಅದನ್ನ ಕೂಡ ಈಗ ಕ್ಯಾನ್ಸಲ್ ಮಾಡಿದ್ದಾರೆ. ಹೌದು ಸ್ನೇಹಿತರೆ, 1899 ನ ಸೆಕೆಂಡ್ ಸೀಸನ್ ಅನ್ನ ನೆಟ್ಫ್ಲಿಕ್ಸ್ ಅವರು ಒಫಿಷಿಯಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗಾಗಿ ಸೀಸನ್ ಒನ್ ನಲ್ಲಿ ನಡೆದ ಕೆಲವು ಘಟನೆಗಳಿಗೆ ಕೊನೆಗೂ ನಮಗೆ ಉತ್ತರನೇ ಸಿಗಲ್ಲ. ಈ ಸೀರೀಸ್ ಅನ್ನ ನೋಡಿದ ಫ್ಯಾನ್ಸ್ ಗಳು ಕೆಲವು ಥಿಯರೀಸ್ ಗಳನ್ನ ಮಾಡ್ಕೊಂಡಿದ್ದಾರೆ ಅಷ್ಟೇ. ಈ ರೀತಿ ಕೆಲವು ಪ್ರಶ್ನೆಗಳಿಗೆ ಸ್ನೇಹಿತರೆ ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ, ಆದ್ರೆ ನಾನು ಹೇಳೋದೇ ಸರಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಿಜವಾಗ್ಲೂ ಇಲ್ಲಿ ಏನ್ ನಡೆದಿದೆ ಅಂತ ನಮ್ಗೆ ಗೊತ್ತಿಲ್ಲ, ನಾವು ಥಿಯರೀಸ್ ಗಳನ್ನ ಹೇಳ್ಬೋದು ಅಷ್ಟೇ. ಸೊ ನಮ್ಮ ಮನಸ್ಸಲ್ಲಿ ಬರೋ ಮೊದಲನೇ ಪ್ರಶ್ನೆ ಏನಂದ್ರೆ ಈ ಸೀರೀಸ್ ಅಲ್ಲಿ ತುಂಬಾನೇ ಸಲ ಉಲ್ಟಾ ಟ್ರಯಾಂಗಲ್ ಮತ್ತೆ ಅಡ್ಡಾಗೆರೆ ಇರೋ ಸಿಂಬಲ್ ಅನ್ನ ತೋರಿಸ್ತಾರೆ. ಇದು ಶಿಪ್ ಕಂಪನಿಯ ಲೋಗೋ ಕೂಡ ಆಗಿರುತ್ತೆ. ಇದಷ್ಟೇ ಅಲ್ಲ, ಲಿಂಗಿಯ ಬಟ್ಟೆ ಮೇಲೆ ಮತ್ತೆ ಬೇರೆ ಬೇರೆ ಜಾಗದಲ್ಲೂ ಕೂಡ ಇರುತ್ತೆ. ನಾಜಿ ಪೀರಿಯಡ್ ಅಲ್ಲಿ ಈ ಉಲ್ಟಾ ಟ್ರಯಾಂಗಲ್ ಅನ್ನ ಕೈದಿಗಳಿಗೆ ಬ್ಯಾಡ್ಜ್ ಅನ್ನಾಗಿ ಕೊಡ್ತಾ ಇದ್ರು. ಈ ಸೀರೀಸ್ ಅಲ್ಲಿ ಶಿಪ್ ಅಲ್ಲಿ ಇದ್ದವರೆಲ್ಲ ಸ್ನೇಹಿತರೆ ಒಂದು ರೀತಿ ಕೈದಿಗಳು ಅಂತಾನೆ ಹೇಳ್ಬೋದು. ಈ ಸಿಮ್ಯುಲೇಷನ್ ಅನ್ನ ಕ್ರಿಯೇಟ್ ಮಾಡಿರೋದು ಮೋರಾ, ಹಾಗಾಗಿ ಅವಳೆ ಎಕ್ಸ್ಪೆರಿಮೆಂಟ್ ಅನ್ನ ಮಾಡೋಕ್ಕೋಸ್ಕರ ಜನರನ್ನ ಎಳ್ಕೊಂಡ್ ಬಂದು ಈ ರೀತಿ ಸಿಮ್ಯುಲೇಷನ್ ಅಲ್ಲಿ ಸಿಗಾಕ್ಸಿರ್ಬೋದು. ಇಲ್ಲ ಮೋರಾಳ ಬದಲು ಅವಳ ಬ್ರದರ್ ಕ್ಯಾರನ್ ಕೂಡ ಈ ಕೆಲಸವನ್ನ ಮಾಡಿರ್ಬೋದು. ಇದಷ್ಟೇ ಅಲ್ಲ, ಪ್ರತಿ ಒಂದು ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲೂ ಕೂಡ ಒಂದೊಂದು ಕ್ಯಾರೆಕ್ಟರ್ ನ ಬ್ಯಾಕ್ ಸ್ಟೋರಿ ಅನ್ನ ತೋರಿಸ್ತಾರೆ. ಅವರೆಲ್ಲ ಹಿಂದೆ ಲೈಫ್ ಅಲ್ಲಿ ಒಂದು ಕ್ರೈಮ್ ಅನ್ನ ಮಾಡಿರೋದ್ರಿಂದಾನೆ ಈ ಕರ್ಬರೋ ಶಿಪ್ ಗೆ ಬಂದಿರ್ತಾರೆ, ಯುರೋಪ್ ಇಂದ ಅಮೆರಿಕಾಗೆ ತಪ್ಪಿಸ್ಕೊಂಡು ಹೋಗೋದಕ್ಕೋಸ್ಕರ. ಸೊ ಈ ರೀತಿ ಇವರು ಈ ಜಾಗದಲ್ಲಿ ಪ್ರಿಸನರ್ಸ್ ಗಳಾಗಿರ್ಬೋದು. ಎರಡನೇ ಪ್ರಶ್ನೆ ಏನಂದ್ರೆ ಈ ಗ್ರೀನ್ ಬೀಟಲ್ ಏನು ಅಂತ. ಈ ಗ್ರೀನ್ ಬೀಟಲ್ ಅನ್ನ ಸ್ನೇಹಿತರೆ ಈ ಸೀರೀಸ್ ಅಲ್ಲಿ ಒಂದು ಕೀಯನ್ನಾಗಿ ಉಪಯೋಗಿಸಿದ್ದಾರೆ. ಈ ಗ್ರೀನ್ ಬೀಟಲ್ ಯಾವ ಡೋರ್ ಹತ್ರ ಹೋಗುತ್ತೋ ಅದರ ಲಾಕ್ ಓಪನ್ ಆಗ್ತಿರುತ್ತೆ. ಒಂದು ಎಪಿಸೋಡ್ ನಲ್ಲಿ ಮೋರಾ ಮತ್ತೆ ಅವಳ ಮಗ ಎಲಿಯಟ್ ನ ಬ್ಯಾಕ್ ಸ್ಟೋರಿಯನ್ನ ತೋರಿಸ್ತಿರ್ಬೇಕಾದ್ರೆ ಎಲಿಯಟ್ ಒಂದು ಗ್ರೀನ್ ಬೀಟಲ್ ಅನ್ನ ಹಿಡ್ಕೊಂಡು ಬಂದಿರ್ತಾನೆ. ಇದನ್ನ ಒಂದು ಬಾಕ್ಸ್ ಅಲ್ಲಿ ತನ್ನ ಬಳಿನ ಹಿಡ್ಕೊಂಡು ಅದು ಬೆಳೆಯೋದನ್ನ ನೋಡ್ಬೇಕು ಅಂತ ಆಸೆ ಪಟ್ಟಿರ್ತಾನೆ. ಆದ್ರೆ ಮೋರಾ ಎಲಿಯಟ್ ಗೆ ಈ ರೀತಿ ಮಾಡೋದಕ್ಕೆ ಬಿಡಲ್ಲ, ಅದು ಸ್ವತಂತ್ರವಾಗಿ ಹೊರಗಡೆ ಬದುಕಬೇಕು, ಅದನ್ನ ಬಿಟ್ಬಿಡು ಅಂತ ಹೇಳ್ತಾಳೆ. ಸೊ ಇದನ್ನ ನೆನಪಾಗಿ ಇಟ್ಕೊಂಡು ಮೋರಾ ಈ ಸಿಮ್ಯುಲೇಷನ್ ಅನ್ನ ಕ್ರಿಯೇಟ್ ಮಾಡ್ತಿರ್ಬೇಕಾದ್ರೆ ಈ ಗ್ರೀನ್ ಬೀಟಲ್ ಅನ್ನ ಈ ಕೆಲಸಕ್ಕೆ ಉಪಯೋಗಿಸ್ಕೊಂಡಿರ್ಬೋದು ಅಷ್ಟೇ. ಈ ಗ್ರೀನ್ ಬೀಟಲ್ ಉಪಯೋಗಿಸ್ಕೊಂಡಿರೋದಕ್ಕೆ ಇದೇ ಸಿಂಪಲ್ ರೀಸನ್ ಇರ್ಬೋದು ಅಂತ ನನಗೆ ಅನ್ಸುತ್ತೆ. ನಿಮ್ಗೆ ಏನಾದ್ರೂ ಬೇರೆ ರೀತಿ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ನೆಕ್ಸ್ಟ್ ಕ್ವೆಶ್ಚನ್ ಏನಂದ್ರೆ ಮೋರಾಳ ರೂಮ್ ನಂಬರ್ 1011 ಯಾಕೆ ಇದೆ ಅಂತ. ಈ ನಂಬರ್ ಅನ್ನ ಸ್ನೇಹಿತರೆ ನ್ಯೂಮರಾಲಜಿಯಲ್ಲಿ ಏಂಜಲ್ ನಂಬರ್ ಅಂತ ಕರೀತಾರೆ. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ ಬದಲಾವಣೆ ಮತ್ತೆ ಹೊಸ ಆರಂಭವನ್ನ ಸೂಚಿಸುತ್ತೆ. ಅಂದ್ರೆ ಇದು ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಮತ್ತೆ ಶಿಪ್ ಅಲ್ಲಿ ಮೋರಾಳ ರೂಮ್ ನ ಮೇಲೆ ಇರೋದ್ರಿಂದ ಇದು ಅವಳಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು. ಅವಳು ಹಿಂದೆ ನಡೆದಿದ್ದೆಲ್ಲ ಮರ್ತೋಗ್ಲಿ ಅಂತ ಹೆನ್ರಿ ಅವಳಿಗೆ ಇಂಜೆಕ್ಷನ್ ಕೊಡ್ತಾ ಇರ್ತಾನೆ. ಈ ರೀತಿ ಅವಳು ಹಳೆದನ್ನೆಲ್ಲ ಮರ್ತು ಹೊಸದಾಗಿ ತನ್ನ ಲೈಫ್ ಅನ್ನ ಶುರು ಮಾಡ್ತಾ ಇರ್ತಾಳೆ. ಸೊ ಈ ಚೇಂಜ್ ಅನ್ನ ಸೂಚಿಸೋದಕ್ಕೋಸ್ಕರನೆ 1011 ರೂಮ್ ನಂಬರ್ ಅನ್ನ ಇಟ್ಟಿರ್ಬೋದು. ಈ ಶಿಪ್ ಅನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ರಮೀರೋ ಮತ್ತೆ ಆಂಕರ್ ಇಬ್ರು ತಲೆ ಕೆಡಿಸ್ಕೊಂಡು ಬುಕ್ ಅನ್ನೆಲ್ಲ ಓದ್ತಿರ್ಬೇಕಾದ್ರೆ ಎಲ್ಲಾ ಬುಕ್ ಅಲ್ಲೂ ಒಂದೇ ಸೆಂಟೆನ್ಸ್ ಕಾಣಿಸ್ತಾ ಇರುತ್ತೆ. ಅದೇನಂದ್ರೆ ಮೇ ಯೋರ್ ಕಾಫಿ ಕಿಕ್ ಇನ್ ಬಿಫೋರ್ ರಿಯಾಲಿಟಿ ಡಸ್ ಅಂತ. ಈ ಸೆಂಟೆನ್ಸ್ ಗಳನ್ನ ಟೀ ಶರ್ಟ್ ಗಳ ಮೇಲೆ ಮತ್ತೆ ಕಾಫಿ ಮಗ್ ಮೇಲೆಲ್ಲ ನಾವು ನೋಡಿರ್ತೀವಿ. ಇದರ ಅರ್ಥ ಏನಂದ್ರೆ ನಾವು ರಿಯಲ್ ಲೈಫ್ ಅಲ್ಲಿ ಮಾಡೋ ಕೆಲಸವನ್ನ ಕೂಡ ಸೂಚಿಸುತ್ತೆ. ಏನಂದ್ರೆ ನಾವು ಬೆಳಗ್ಗೆ ಎದ್ದಾಗ ನಮ್ಮ ರಿಯಾಲಿಟಿಗೆ ಬರೋಕ್ಕಿಂತ ಮುಂಚೆನೆ ಕಾಫಿಯನ್ನ ಕುಡಿತೀವಿ. ಅಂದ್ರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ತುಂಬಾನೇ ಜನ ತಮ್ಮ ದಿನವನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಾಫಿಯನ್ನ ಕುಡಿತಾರೆ. ನನ್ಗನ್ಸೋ ಪ್ರಕಾರ ಸ್ನೇಹಿತರೆ ಇದರ ಸಿಂಪಲ್ ಅರ್ಥ ಏನಂದ್ರೆ ಇವರು ರಿಯಾಲಿಟಿ ಅಲ್ಲಿ ಇಲ್ಲ ಸಿಮ್ಯುಲೇಷನ್ ಅಲ್ಲಿ ಇರೋದು ಅಂತ ಇಂಡೈರೆಕ್ಟ್ ಆಗಿ ಇದು ಹೇಳುತ್ತೆ ಅಂತ ಅನ್ಸುತ್ತೆ. ಇದೇ ರೀತಿ ಸ್ನೇಹಿತರೆ ಎಲ್ಲಾ ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲೂ ಒಂದೊಂದು ಕ್ಯಾರೆಕ್ಟರ್ ನ ಫ್ಲಾಶ್ ಬ್ಯಾಕ್ ಅನ್ನ ತೋರಿಸಿ ಆದ್ಮೇಲೆ ವೇಕಪ್ ಅಂತ ಶಬ್ದ ಕೇಳಿಸುತ್ತೆ. ಆ ವೇಕಪ್ ಶಬ್ದ ಕೂಡ ಸ್ನೇಹಿತರೆ ಇವರು ರಿಯಾಲಿಟಿಯಲ್ಲಿ ಇಲ್ಲ ಅಂತ ಹೇಳೋ ರೀತಿ ಇರುತ್ತೆ. ಅಂದ್ರೆ ಮೊದಲಿಂದನೂ ಇವರು ಯಾರು ರಿಯಾಲಿಟಿಯಲ್ಲಿ ಇಲ್ಲ ಒಂದು ಸಿಮ್ಯುಲೇಷನ್ ಅಲ್ಲಿ ಇದಾರೆ ಅಂತ ನಮ್ಗೆ ಇವರು ಕ್ಲೂ ಕೊಡ್ತಿರ್ಬೋದು. ಇದಷ್ಟೆಲ್ಲ ಸ್ನೇಹಿತರೆ, ಇದೇ ರೀತಿಯ ತುಂಬಾನೇ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಬರುತ್ತೆ. ಆದ್ರೆ ಯಾವುದಕ್ಕೂ ಕೂಡ ನಮ್ಗೆ ಸರಿಯಾಗಿ ಉತ್ತರ ಸಿಗಲ್ಲ. ಆ ಪ್ರಶ್ನೆಗಳು ಏನು ಅಂದ್ರೆ, ಮೋರಾ ತನ್ನ ಮಗ ಎಲಿಯಟ್ ಅನ್ನ ಕಾಪಾಡೋಕ್ಕೋಸ್ಕರ ಸಿಮ್ಯುಲೇಷನ್ ಅನ್ನ ಸೃಷ್ಟಿ ಮಾಡ್ತಾಳೆ. ಆದ್ರೆ ಈ ಸಿಮ್ಯುಲೇಷನ್ ಅಲ್ಲಿ ಶಿಪ್ ಗಳನ್ನ ಇಟ್ಕೊಂಡು ಎಕ್ಸ್ಪೆರಿಮೆಂಟ್ ಯಾಕೆ ಮಾಡ್ತಿದ್ದಾಳೆ ಅಂತ ಗೊತ್ತಾಗಲ್ಲ. ಈ ಎಕ್ಸ್ಪೆರಿಮೆಂಟ್ ಅನ್ನ ಇವಳು ಮಾಡ್ತಿರ್ಬೋದು ಅಥವಾ ಇವಳ ಬ್ರದರ್ ಕಾರನ್ ಕೂಡ ಮಾಡ್ತಿರ್ಬೋದು, ಯಾರು ಅಂತ ನಮ್ಗೆ ಈ ಸೀರೀಸ್ ಅಲ್ಲಿ ಗೊತ್ತಾಗಲ್ಲ. ಮತ್ತೆ ಈ ಸಿಮ್ಯುಲೇಷನ್ 1899 ಅಲ್ಲೇ ಯಾಕೆ ನಡೀತು ಅಂತ ಕೂಡ ನಮ್ಗೆ ಗೊತ್ತಾಗಲ್ಲ. ಈ ಕರ್ಬರೋ ಶಿಪ್ ಅಲ್ಲಿ ಇದ್ದವರೆಲ್ಲ ಕೈದಿಗಳಾಗಿ ಇಲ್ಲಿಗೆ ಬಂದಿದ್ರ ಅಥವಾ ಇವರೆಲ್ಲ ಈ ಎಕ್ಸ್ಪೆರಿಮೆಂಟ್ ಅಲ್ಲಿ ಭಾಗಿಯಾಗಿ ವಾಲಂಟಿಯರ್ ಆಗಿ ಬಂದಿದ್ರ ಅಂತ ಕೂಡ ನಮ್ಗೆ ಗೊತ್ತಾಗಲ್ಲ. ಎಲಿಯಟ್ ರಿಯಾಲಿಟಿಯಲ್ಲಿ ನಿಜವಾಗ್ಲೂ ಜೀವಂತವಾಗಿದ್ದನ್ನ ಮತ್ತೆ ಡ್ಯಾನಿಯಲ್ ನ ಕತೆ ಏನಾಯ್ತು ಅಂತ ಗೊತ್ತಿಲ್ಲ. ಕೊನೆಯಲ್ಲಿ ಪ್ರಾಮಿತಿಯ ಶಿಪ್ ಅಲ್ಲಿ ಮಾರಾ ಇದ್ದಾಳೆ, ಆ ಸ್ಪೇಸ್ ಶಿಪ್ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಇಲ್ಲ. ಮತ್ತೆ ಈ ಸೀರೀಸ್ ನ ಕೆಲವು ಫ್ಯಾನ್ಸ್ ಒಂದು ಸ್ನೇಹಿತರೆ ಭಯಾನಕವಾದ ಥಿಯರಿ ಹೇಳ್ತಾ ಇದಾರೆ. ಅದೇನಂದ್ರೆ ಈ ಸೀರೀಸ್ ನ ಕೊನೆಯಲ್ಲಿ ತೋರಿಸಿದ ಹಾಗೆ ಮೋರಾ ನಿಜವಾಗ್ಲೂ ರಿಯಾಲಿಟಿಗೆ ಬಂದಿದ್ದಾಳ ಅಥವಾ ಸ್ಪೇಸ್ ಶಿಪ್ ಅಲ್ಲಿ ಇರೋದು ಕೂಡ ಒಂದು ಸಿಮ್ಯುಲೇಷನ್ ಆಗಿರ್ಬೋದಾ ಅಂತ. ಇದೇ ರೀತಿ ಸ್ನೇಹಿತರೆ ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಪ್ರಶ್ನೆಗಳು ಹುಟ್ಟಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ಆದಷ್ಟು ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದೇ ರೀತಿಯ ವಿಡಿಯೋವಿನೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗುತ್ತೇನೆ. ಧನ್ಯವಾದಗಳು.